ನಮಸ್ಕಾರ ಮಾಸ್ಟ್ರೆ. ಎಂತ ಆಲೋಚನೆ ಮಾಡ್ತಿದ್ದೆ, ಎಂತ ಹೇಳುದು ಮಾಸ್ಟ್ರೆ, ನೀವೇ ಕಾಂತಿದ್ರಿ ಅಲ್ಲ. ಮಳೆ ಬಿಡು ನಮ್ಮನಿ ಇಲ್ಲ, ನಟ್ಟದ್ದಲ್ಲ ಮುಳುಗಿ ಹೋಯ್ತು. ಎರಡನೇ ಸಲ ನಟ್ಟಿ ಮಾಡಿದಿ. ಈ ಮಳಿ ನಂಬ್ಕಂಡು ನಾವು ನಟ್ಟಿ ಮಾಡುದು, ಈ ಮಳಿ ನಮ್ಮನ್ನ ಲಗಡಿ ತೆಗಿತು. ಮಳಿ ನಮ್ಮನಿ ನಾಚಾರ ಮಾಡತ್ತಂದು ಅನ್ಕೊಂಡಿರ್ಲ ಮಾಸ್ಟ್ರೆ. ಹೌದು ಮಾರೆ, ಈ ಸಲ ಮಳಿ ಬಂದು ಮಾರೆ ಶಾಲೆಯೂ ಸಸುತ್ರಿಲ್ಲ. ಶಾಲೆಯೂ ರಜೆ ಸಿಕ್ಕಿ ಮಕ್ಕಳು ಕಲ್ತದ್ದು ಮರ್ತೋಯ್ದು ಮಾರೆ. ಈ ಸಲ ಭಾರಿ ಕಷ್ಟ ಆಯ್ತು. ಆ ವರುಣನೆ ಕಾಪಾಡ್ಕಷ್ಟೆ. ಆಚೆ ಮನಿ ವರುಣ ಗಂಡಿಗೆ ಅಷ್ಟಪ್ಪ ಶಕ್ತಿ ಇತ್ತ? ಅವ ಅಲ್ಲ ಮಾರೆ, ಮಳಿ ದೇವ್ರು, ವರುಣ ದೇವ್ರು. ಹಾ, ಮಳಿ ದೇವ್ರನ್ನ ಬೇಡ್ಕೊಂಡ್ರೆ ಪ್ರತ್ಯಕ್ಷ ಆಪ್ನ. ಈ ಕಲಿಗಾಲದಾಗೆ ಮಳಿ ದೇವ್ರ ಪ್ರತ್ಯಕ್ಷ ಆತ್ನ. ಈ ಕಲಿಗಾಲದ ಪ್ರತ್ಯಕ್ಷ ಆತ್ನೋ ಎಂಥದ್ದು ಗೊತ್ತಿಲ್ಲ ಮಾರೆ. ಆದ್ರೆ ನಿನ್ಕಂಡಾಗಿದ್ದರು ಒಳ್ಳೆ ಮನ್ಸಕ್ಕೇಂಡ್ರೆ ಪ್ರತ್ಯಕ್ಷ ಆಪ್ಗೂ ಸಾಕು ಮಾರೆ. ನೀವೊಂದು ಪ್ರಯತ್ನ ಪಟ್ಟು ಕಾಣ್ಲಕ್ ಬೇಡ್ಕಂತೆ ಮಾಸ್ಟ್ರೆ, ಬೇಡ್ಕಂತೆ. ನೀವು ಹೇಳ್ರಿ ಅಲ್ಲ, ಪ್ರತ್ಯಕ್ಷ ಆಪ್ಗೂ ಸಾಕು. ಎಂತ ಹೇಳಕ್ ಮಾಸ್ಟ್ರೆ, ನಾ ಎಂತ ಅಂದು ಬೇಡ್ಕಂದೆ? ಸಮ ಎಂತ ಹೇಳ್ತಾರ ನಂಗೂ ಗೊತ್ತಿಲ್ಲ. ವರುಣ ದೇವಾಯನ್ ನಮಃ ಅಂತ ಹೇಳ್ಕಂಬ, ಪ್ರತ್ಯಕ್ಷ ಆಪ್ಗೂ ಸಾಕು. ಎಂತದೆ? ವರುಣ ದೇವಾಯನ್ ನಮಃ. ಅಡ್ಡಿಲ್ಲ ಬೇಡ್ಕಂತೆ. ವರುಣ ದೇವಾಯನ್ ನಮಃ, ವರುಣ ದೇವಾಯನ್ ನಮಃ, ವರುಣ ದೇವಾಯನ್ ನಮಃ, ವರುಣ ದೇವಾಯನ್ ನಮಃ, ವರುಣ ದೇವಾಯನ್ ನಮಃ. ಓ ಮಳಿ ದೇವ್ರೆ, ನಿನ್ ನಂಬ್ಕಂಡು ನಟ್ಟು ಬೆಳುದ್ ನಾವು. ಕಾಪಾಡ್ದೇವ್ರೆ, ಪ್ರತ್ಯಕ್ಷ ಆಯಿ ನಮ್ಗೊಂದು ಪರಿಹಾರ ಕೊಡ್ದೇವ್ರೆ. ಭಕ್ತ ನನ್ನನ್ನು ಬರಮಾಡಿಕೊಂಡದ್ದೇಕೆ? ಅಡ್ಬಿದ್ದಿ ದೇವ್ರೆ, ಅಡ್ಬಿದ್ದಿ. ದೇವ್ರೆ, ಎಂತಕ್ಕೆ ಹಿಂಗ್ ಮಾಡ್ತೆ? ನಿನ್ ನಂಬ್ಕಂಡು ಬೆಳುದ್ ನಾನು. ನನ್ನ ನಂಬಿಕೆ ಮೇಲೆ ಯಾಕೆ ಹೊಡಿತೆ ದೇವ್ರೆ? 2 ಸಲ ನಟ್ಟಿ ಮಾಡಿದಿ, ಎಲ್ಲ ನೀರಾಗ ಮುಳ್ಕೊಂಡಿತ್ತು. ದೇವ್ರೆ, ಇನ್ನೂ ನಿಮ್ಮ ಕರುಣೆ ಇಲ್ಲ ನನ್ನ ಮೇಲೆ. ಎಂತ ದೇವ್ರೆ ಇದು? ಪಾಪದರೆಲ್ಲ ಕಷ್ಟಪಡ್ತಾ ಇದ್ರೆ, ಎಷ್ಟು ಜನ ಪಾಪದರ ಮನೆಯೆಲ್ಲ ಬಿದ್ದೋಯ್ತು, ಎಷ್ಟು ಮುಗ್ದ್ರೆಲ್ಲ ಬಲಿಯಾದ್ರೆ. ಎಂತಕ್ಕೆ ದೇವ್ರೆ ನಮ್ಮ ಮೇಲೆ ಕರುಣೆ ಇಲ್ಲ ನಿಮಗೆ? ಪ್ರಕೃತಿಯ ಒಡಲಿಗೆ ಕೈ ಹಾಕಿ ದೋಚಿದ್ದರ ಪರಿಣಾಮವಷ್ಟೇ. ನಾನೇನೂ ಮಾಡಿಲ್ಲ, ನನ್ನ ಕೈಯಲ್ಲಿ ಏನೂ ಇಲ್ಲ. ನೀವೇನು ಪ್ರಕೃತಿಗೆ ಕೊಟ್ಟಿದ್ದೀರಿ, ಅದನ್ನೇ ಪುನಃ ಪಡೆದಿದ್ದೀರಿ ಅಷ್ಟೇ. ಯಾರೋ ಮಾಡಿದ ತಪ್ಪಿಗೆ ನಮ್ಮ ಹೊಟ್ಟಿ ಮೇಲೆ ಯಾಕೆ ಹೊಡಿತಿದ್ದೇವ್ರೆ? ಇಡೀ ಪ್ರಪಂಚದಾಗ ಇಬ್ಬರಿಗೆಲ್ಲ ನಮ್ಮಂತೆ ರೈತರೇ ಬೆಳೆದು ಹೊಟ್ಟಿ ತುಂಬಿಸುದು. ಆ ರೈತರ ಹೊಟ್ಟಿ ಮೇಲೆ ಯಾಕೆ ಹೊಡಿತಿದ್ದೇವ್ರೆ? ಹೀಗೆ ಹೇಳಿದರೆ ಹೇಗೆ? ಒಂದು ತೊಟ್ಟು ವಿಷವನ್ನ ಆಹಾರಕ್ಕೆ ಸೇರಿಸಿದರೆ ಆ ಭಾಗ ಮಾತ್ರ ವಿಷವಾಗುತ್ತದೆಯೇ? ಪೂರ್ಣ ಆಹಾರ ವಿಷವಾಗುವುದಿಲ್ಲವೇ? ಅದೇ ರೀತಿ ಯಾರೇ ಅನ್ಯಾಯ ಮಾಡಲಿ, ನೀವೆಲ್ಲರೂ ಪ್ರಕೃತಿಯ ಭಾಗ. ಒಬ್ಬರು ಅನ್ಯಾಯವನ್ನು ಮಾಡಿದರೂ ಕೂಡ ಅದರ ಫಲವನ್ನು ಎಲ್ಲರೂ ಉಣ್ಣಲೇಬೇಕು. ಇದಕ್ಕೆ ನೀವೇ ಕಾರಣ. ನೀವೇ ಸಮಸ್ಯೆಗೆ ಪರಿಹಾರ ಕೊಡಬಲ್ಲವರು, ಮತ್ಯಾರಿಂದಲೂ ಸಾಧ್ಯವಿಲ್ಲ. ನಾನೆಂತ ತಪ್ಪು ಮಾಡಿದಿ? ನೀವು ಕೂಡ ಈ ಪ್ರಕೃತಿಯ ಭಾಗವಲ್ಲವೇ? ಎಂಥದ್ದು ದೇವ್ರೆ, ಅದು ನಂಗೆ ಗೊತ್ತಾತಿಲ್ಲ. ನೀ ನನ್ನ ಕಾಪಾಡಕ, ನಿನ್ನನ್ನು ನಂಬ್ಕೊಂಡಿದ್ದೀನಿ ನಾ ದೇವ್ರೆ. ದೇವ್ರೆ ಕಾಪಾಡ್ದೇವ್ರೆ. ಒಳ್ಳೆಯ ಮನಸ್ಸಿನಿಂದ ಮಾಡಿದ ಕಾರ್ಯಗಳಿಗೆ ಫಲವಿದೆ. ನಿನ್ನನ್ನು ಪ್ರತಿ ವರ್ಷ ಕಾಯುತ್ತಿರುವುದು ನಾನೇ ಅಲ್ಲವೇ? ಮರೆತು ಬಿಟ್ಟೆಯ? ಆರು ದೇವ್ರೆ, ಎಷ್ಟು ಜನ ಒಳ್ಳೊಳ್ಳೆ ಕೆಲಸ ಮಾಡೋರಿದ್ರು, ಅವರಿಗೋಸ್ಕರನು ನಮ್ಮನ್ನು ಕಾಪಾಡಕ್ ಅಷ್ಟು ಮಾಡಿ ದೇವ್ರೆ. ನಿಮ್ಮಂತ ಒಳ್ಳೆಯವರ ಸತ್ಕಾರ್ಯದಿಂದಲೇ ಇನ್ನೂ ಪ್ರಕೃತಿ ಉಳಿದಿದೆ. ಇನ್ನೂ ಕಾಲ ಮಿಂಚಿಲ್ಲ. ನೀವು ಇನ್ನೂ ಬದಲಾಗಬಹುದು. ಸತ್ಕಾರ್ಯಗಳಿಗೆ ಪ್ರಕೃತಿ ಸದಾ ನಿಮ್ಮನ್ನು ಕಾಪಾಡುತ್ತಾ ಬಂದಿದೆ. ಪ್ರಕೃತಿ ಉಳಿಸುವ ಕೆಲಸ ಮಾಡಿ ಪ್ರಕೃತಿಯೊಂದಿಗೆ ಬದುಕಿ. ಪ್ರಕೃತಿಯ ವಿನಾಶವನ್ನಲ್ಲ. ನನ್ನ ಪರಿಧಿಯೊಳಗೆ ಎಷ್ಟು ಕೆಲಸ ಮಾಡೋಕತ್ತ ಅಷ್ಟು ಕೆಲಸ ಮಾಡ್ತೆ. ಪ್ರಕೃತಿ ಬಗ್ಗೆ ಆಲೋಚನೆ ಮಾಡುವಂಗೆ ನಾನು ಪ್ರಯತ್ನ ಪಡ್ತಿದ್ದೇವ್ರೆ. ಪರಿಸರ ಉಳಿಸೋಕೆ ನಾನು ಎದುರು ನಿತ್ಕ ಹೋರಾಡ್ತೆ. ಶಾಲೆ ಮಕ್ಕಳು ಕರೆಕ್ಟ್ ಟೈಮಿಗೆ ಮಳೆ ಬರ್ತದೆ. ಇದೊಂದು ನಂಗೆ ಅರ್ಥ ಇಲ್ಲಲ್ಲ. ಇದೊಂದು ಸೋಜಿಗೆ ನಂಗೆ ಅಂತ ಗೊತ್ತಾಯಿಲ್ಲಲ್ಲ. ಮಕ್ಕಳೆಂದರೆ ನನಗೆ ಅದೇನೋ ಪ್ರೀತಿ. ಬೆಳಿಗ್ಗೆ ಶಾಲೆಗೆ ಬರುವಾಗ, ಸಂಜೆ ಶಾಲೆ ಬಿಟ್ಟ ನಂತರ ಮಕ್ಕಳೊಂದಿಗೆ ಒಂದಿಷ್ಟು ಆಟ ಆಡುವ ಆಸೆ. ಅದಕ್ಕಾಗಿ ಆ ಸಮಯದಲ್ಲಿ ನಾನು ಮಕ್ಕಳ ಜೊತೆಗಿರುತ್ತೇನೆ. ಜೋರ್ ಮಳಿ ಅಂದಳಿ ರಜೆ ಕೊಡುದು ನಾವು. ಕಡಿಕೊಂಡ್ರೆ ಆ ದಿನ ಇಡೀ ಮಳಿಯೇ ಕಡಿಮೆ.
ದೇವ್ರೆ ನಿನ್ ಸುದ್ದಿ ಇಪ್ಪುದಿಲ್ಲ. ಈ ಕತಿ ಅಂತಂದು ಅರ್ಥ ಇಲ್ಲ ನಂಗೆ. ಪುಟಾಣಿ ಮಕ್ಕಳ ಶುದ್ಧ ಹೃದಯದ ಬೇಡಿಕೆಯನ್ನು ನಾನು ಹೇಗೆ ತಿರಸ್ಕರಿಸಲಿ? ದೇವ್ರೆ ಎಲ್ಲರನ್ನು ಕಾಪಾಡು ನೀನು. ಶುಭವಾಗಲಿ. ತಾಯಿ ಎಂದು ಪೂಜಿಸಿ, ತಾಯಿ ಎಂದು ಪೋಷಿಸಿ ಪ್ರಕೃತಿ ನಿಮ್ಮೆಲ್ಲರನ್ನೂ ಕಾಪಾಡುತ್ತಾಳೆ. ಆಯ್ತು ದೇವ್ರೆ, ಆಯ್ತು.